ದೇಹದ ಪಕ್ಕನೇ ಇರಲಿ. ಮೊದಲಿಗೆ ಶೋಲ್ಡರ್ ಟ್ವಿಸ್ಟ್ ಮಾಡೋಣ. ಕಾಲು ನೇರ ಇರಬೇಕು. ಕಾಲು ಬೆರಳನ್ನು ದೃಷ್ಟಿ ಇಟ್ಟು ಗಮನಿಸ್ತಾ ಇರಿ. ಶೋಲ್ಡರ್ ಟ್ವಿಸ್ಟಿಂಗ್. ಹಾಗೆ ಚೆನ್ನಾಗಿ ಕಾಲು ಶೇಕ್ ಮಾಡಿ ಸೈಡ್ ವೈಸ್ ರೊಟೇಷನ್. ಎಡಕ್ಕೆ ಬಲಕ್ಕೆ ಟ್ವಿಸ್ಟ್ ಆಗಿ ಸ್ವಲ್ಪ. ಚೆನ್ನಾಗಿ ಮೇಲೆ ಕೆಳಗೆ ಶೇಕ್ ಮಾಡಿ. ಹಾಗೆ ನೇರವಾಗಿ ನಾವು ಪ್ರಾಣಾಯಾಮಕ್ಕೆ ಬರೋಣ. ಪ್ರಾಣಾಯಾಮಕ್ಕೆ ಬರಬೇಕಾದ್ರೆ ಯಥಾ ಪ್ರಕಾರ ಸಾಧ್ಯ ಇದ್ದವರು ವಜ್ರಾಸನದಲ್ಲಿ ಕೂತ್ಕೊಳ್ಳಿ. ಸಾಧ್ಯ ಇಲ್ಲ ಅಂದವರು ಪದ್ಮಾಸನ ಇಲ್ಲ ವಜ್ರಾಸನ ಬಹಳ ಒಳ್ಳೆಯ ಅಭ್ಯಾಸ. ಈ ಎರಡು ವಿಧಾನದಲ್ಲಿ ಕೂತ್ಕೊಳ್ಳಿ. ಯಾರಿಗೆ ಸಾಧ್ಯ ಇಲ್ಲ ಇದೆರಡು ಅಂತ ಇದ್ದರೆ ದಯವಿಟ್ಟು ಏನು ಮಾಡಿ ಅಂದರೆ, ಅನೇಕ ಜನರು ಕೇಳಿದ್ದೀರ ಪದ್ಮಾಸನ ಹಾಕೋಕ್ಕಾಗ್ತಾ ಇಲ್ಲ ಸರ್ ಅಂತ. ಮತ್ತೊಮ್ಮೆ ನಾನು ನೆನ್ಪು ಮಾಡಿಬಿಡ್ತೀನಿ. ಎರಡೂ ಪಾದಗಳು ತೊಡೆ ಮೇಲೆ ಬಂದರೆ ಪದ್ಮಾಸನ. ಒಂದು ಕಾಲು ಮಾತ್ರ ತೊಡೆ ಮೇಲೆ ಬರ್ತಾ ಇದೆ, ಒಂದು ಕಾಲು ಬರ್ತಾ ಇಲ್ಲ ಅಂದರೆ ಅರ್ಧ ಪದ್ಮಾಸನ. ಮರೆಯೋದು ಬೇಡ. ಬರೀ ಒಂದೇ ಕಾಲು ತೊಡೆ ಮೇಲೆ ಬರ್ತಾ ಸಂತೋಷ, ಅರ್ಧ ಪದ್ಮಾಸನ ಹಾಕ್ಕೊಂಡೇ ಮಾಡಿ. ಎರಡೂ ಕಾಲು ಬರೋದಿಲ್ಲ ಅಂದರೆ ಆವಾಗಲೂ ಸಂತೋಷ, ಸುಖಾಸನ. ಸುಖವಾಗಿ ಕೂತ್ಕೊಂಡು ಅಭ್ಯಾಸ ಮಾಡಿ, ಮರೆಯೋದು ಬೇಡ. ಆದರೆ ಈ ಸುಖವಾಗಿ ಕೂರಬೇಕಾದ್ರೆ ಕೂರೋಕ್ಕೊಂದು ವಿಧಾನ ಇದೆ, ಅದೇ ತಲೆ ದಿಂಬನ್ನು ಇಟ್ಕೊಂಡು ಕೂರೋದು. ಹಾಗೆ ಹೀಗೆ ಕೂರೋದು ಬೇಡ. ಆ ಸುಖಾಸನ ಇನ್ನೂ ಸರಿಯಾಗಿ ಪರ್ಫೆಕ್ಟಾಗಿ ಮಾಡಿ. ಅಂದರೆ ಸುಖಾಸನನೇ ಸರಿಯಾಗಿ ಮಾಡಿ. ಸುಮ್ಮನೆ ಚಕಂಬಕ್ಲ ಹಾಕೊಂಡು ಕೂತ್ಕೊಂಡು ಅಭ್ಯಾಸ ಮಾಡಿದರೆ ಖಂಡಿತ ನಿಮಗೆ ಲಾಭ ಸಿಗೋದಿಲ್ಲ. ಎರಡೂ ಮೊಣಕಾಲು ದೂರ ತನ್ನಿ. ಎರಡೂ ಹಿಂಡಿಗಳು ದೇಹದ ಮಧ್ಯಭಾಗ ಬರೋ ಹಾಗೆ ನೋಡ್ಕೊಳ್ಳಿ. ನಿಮ್ಮ ಬೆಟಕ್ಸ್ ಕೆಳಗೆ ಸರಿಯಾಗಿ ತಲೆ ದಿಂಬನ್ನು ಇಟ್ಕೊಳ್ಳಿ. ಹೈಟ್ ಆಗುತ್ತೆ, ಬಾಡಿ ಹೈಟ್ ಆಗುತ್ತೆ, ಮೊಣಕಾಲು ಕೆಳಗೆ ಹೋಗುತ್ತೆ. ಈ ರೀತಿ ಆವಾಗ ಸ್ಪೈನಲ್ ಕಾರ್ಡ್ ನೇರ ಇರುತ್ತೆ. ಬೆನ್ಮೂಳೆ ನೇರ ಇಟ್ಕೊಂಡೇ ನೀವು ಅಭ್ಯಾಸ ಮಾಡಬೇಕು. ಈಗ ಯಥಾ ಪ್ರಕಾರ ನೆನ್ನೆ ರೀತಿ ಅಭ್ಯಾಸಕ್ಕೆ ಬರೋಣ. ಅದಕ್ಕೂ ಮುಂಚೆ ಸ್ಪೈನಲ್ ಕಾರ್ಡ್, ಬೆನ್ನಿನ ಎಲ್ಲ ಮೂಳೆಗಳು, ಮಾಂಸಖಂಡಗಳನ್ನು ಸಡಿಲ ಮಾಡ್ಕೊಳ್ಳೋಣ. ಎಡಕ್ಕೆ ಬಲಕ್ಕೆ ಟ್ವಿಸ್ಟ್ ಆಗಿ. ಸ್ವಲ್ಪ ನೀರನ್ನು ಕುಡಿದ್ಬಿಡೋಣ ಮತ್ತೊಮ್ಮೆ. ಅನೇಕ ಜನರು ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಕೇಳಿದ್ದೀರಾ. ಆಮೇಲೆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಈಗ ಅಭ್ಯಾಸ ಶುರು ಮಾಡೋಣ. ಯಥಾ ಪ್ರಕಾರ ಹೇಳ್ತೀನಿ. ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3. ಸ್ಟೆಪ್ 1ನಲ್ಲಿ ನಿಧಾನ ಭಸ್ತ್ರಿಕಾ ಪ್ರಾಣಾಯಾಮ ಮಾಡ್ತೀವಿ. ಸ್ಟೆಪ್ 2ಅಲ್ಲಿ ಸ್ವಲ್ಪ ಫಾಸ್ಟಾಗಿ ಮಾಡ್ತೀವಿ. ಸ್ಟೆಪ್ 3ಯಲ್ಲಿ ಇನ್ನೂ ಫಾಸ್ಟಾಗಿ ಅಭ್ಯಾಸ ಮಾಡ್ತೀವಿ. 3 ಥರದ ವೇಗ ಇದೆ. ಅಂದರೆ ಒಂದು ನಿಧಾನಗತಿ, ಮಧ್ಯಮಗತಿ, ವೇಗ ಅಂದರೆ ಫಾಸ್ಟಾಗಿ ಮಾಡುವಂಥದ್ದು. ಈ 3 ಸ್ಟೆಪ್ಪನ್ನು ಅಭ್ಯಾಸ ಮಾಡಿ. ಹಾಗೆ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಈ 3 ಸ್ಟೆಪ್ಪಲ್ಲಿ ಕೂಡ ಅಗೇನ್ 3 ಸ್ಟೆಪ್ಸ್. ಅಂದರೆ ಸ್ಟಾರ್ಟಿಂಗ್ ಡೇಸಲ್ಲಿ 25 ಸರಿ ಮಾಡೋದು, ರಿಲ್ಯಾಕ್ಸ್ ಆಗೋದು, 25 ಸರಿ ಮಾಡೋದು, ರಿಲ್ಯಾಕ್ಸ್ ಆಗೋದು, 25 ಸರಿ ಮಾಡೋದು, ರಿಲ್ಯಾಕ್ಸ್ ಆಗೋದು. ಒಂದು 3-4 ದಿನ ಅಥವಾ 5 ದಿನ ಆದಮೇಲೆ ಬಾಡಿ ಸೆಟ್ ಆಗಿರುತ್ತೆ. ಇಲ್ಲಾಂದರೆ ಮೊದಲಿಗೆ 50 ಸರಿ ಮಾಡಿಬಿಟ್ರೆ ಭುಜ ನೋವು, ಪಕ್ಕೆ ನೋವುಗಳಾಗಿ ಕೈ ಎತ್ತಕ್ಕೆ ಬರಲ್ಲ, ಸಾರ್ ಮೈ ನೋವ್ತಾ ಇದೆ ಅಂತ ಅನೇಕ ಜನರು ಹೇಳ್ತೀರ. ಯಾಕೆಂದರೆ ಇಷ್ಟು ಫೋರ್ಸಾಗಿ ಸ್ಟ್ರೆಚ್ ಮಾಡಿ ನೀವು ಅಭ್ಯಾಸನೇ ಮಾಡಿರೋದಿಲ್ಲ. ಹಾಗಾಗಿ ನಿಮಗೆ ಈ ರೀತಿ ಫೀಲ್ ಬರುತ್ತೆ. ಅದು ಅತ್ಯಂತ ಸಹಜ, ಮರೆಯೋದು ಬೇಡ. ಹಾಗಾಗಿ ಮೊದಲು 25 ಮಾಡಿ. ಒಂದು 3-4 ದಿನದಿಂದ ಹಾರ್ಡ್ಲಿ ಒಂದು ವಾರದೊಳಗೆ 50 ಸುತ್ತು ಮಾಡಿ. ಅಂದರೆ 50 ಸುತ್ತು ಮಧ್ಯಮಗತಿ ಅಂದರೆ ನಿಧಾನಗತಿ, ಮತ್ತು 50 ಸರಿ 3 ಸ್ಟೆಪ್ಪಲ್ಲಿ ಮಧ್ಯಮಗತಿ, ಮತ್ತು 50 3 ಸರಿ ವೇಗಗತಿಯಲ್ಲಿ. ಈ ರೀತಿ ಮಾಡಿ. ಆದರೆ ಫಸ್ಟ್ ಸ್ಟೆಪ್ ಯಾವಾಗಲೂ ಎಲ್ಲರಿಗಾಗಿ, ಅಂದರೆ ಬಿ ಪಿ ಇರಲಿ, ಲೋ ಬಿ ಪಿ ಇರಲಿ, ಹೈ ಬಿ ಪಿ ಇರಲಿ, ಅವರಿಗೆ ಬಹಳ ಲಾಭದಾಯಕ. ಇನ್ನು ಫಸ್ಟು, ಸೆಕೆಂಡು, ಥರ್ಡ್ ಸ್ಟೆಪ್ಗಳು ಯಾವುದೇ ರೋಗ ಇಲ್ಲದವರು ಎಲ್ಲರೂ ಮಾಡ್ಬೋದು. ಹಾಗೆ ಅನೇಕ ಜನರು ಭಸ್ತ್ರಿಕಾ ಪ್ರಾಣಾಯಾಮದ ಬಗ್ಗೆನೇ ಮೇಜರಾಗಿ ನೀವು ಕ್ವಶನ್ ಮಾಡಿದ್ದೀರಾ. ಹಾಗೆ ಅನೇಕ ಬೇರೆ ಬೇರೆ ಆಯಾಮದಲ್ಲೂ ಪ್ರಶ್ನೆ ಮಾಡಿದ್ದೀರಾ. ಅದೆಲ್ಲದಕ್ಕೂ ನಾನು ಉತ್ತರ ಕೊಡ್ತೀನಿ. ಅದಕ್ಕೂ ಮುಂಚೆ ಲೆಟ್ ಅಸ್ ಪ್ರಾಕ್ಟೀಸ್ ಭಸ್ತ್ರಿಕಾ ಪ್ರಾಣಾಯಾಮ.
ಸ್ಟೆಪ್ 1 ಅಂದರೆ ಮೊದಲನೇ ಹಂತ. ಗಾಳಿ ತುಂಬ ತುಂಬಿಕೊಡ್ತೀರಾ, ಶಕ್ತಿಯುತವಾಗಿ ಗಾಳಿ ಹೊರ ಹಾಕ್ತೀರಾ. ಗಾಳಿ ತುಂಬ ತುಂಬಿಕೊಡ್ತೀರಾ, ಶಕ್ತಿಯುತವಾಗಿ ಗಾಳಿ ಹೊರ ಹಾಕ್ತೀರಾ. ಗಾಳಿ ತುಂಬ ತುಂಬಿಕೊಡ್ತೀರಾ, ಶಕ್ತಿಯುತವಾಗಿ ಗಾಳಿ ಹೊರ ಹಾಕ್ತೀರಾ. ಕೈ ಮೇಲೆ ಬಂದಾಗ ಅಂಗೈ ಅಗಲ ಇರಬೇಕು, ಕೆಳಗೆ ಬಂದಾಗ ಮುಷ್ಟಿ ಕಟ್ತೀರಾ. ಕೈ ಮೇಲೆ ಬಂದಾಗ ಅಂಗೈ ಅಗಲ ಇದೆ, ಎದುರುಗಡೆ ಇದೆ, ಕೆಳಗೆ ಬಂದಾಗ ಮುಷ್ಟಿ ಕಟ್ತೀರಾ. ಮುಷ್ಟಿ ಎದುರುಗಡೆ ಬರಬಾರ್ದು, ನಿಮ್ಮ ಕಡೆ ಇರಬೇಕು. ಹಾಗೆ ಮುಷ್ಟಿ ಇಲ್ಲೆಲ್ಲೋ ಹೋಗಬಾರ್ದು. ತುಂಬ ಜನ ಮಾಡ್ತಿರ್ತಾರೆ, ಹೀಗೆ ಎಳಿತಿರ್ತಾರೆ, ಅದು ತಪ್ಪು ವಿಧಾನ. ಆದಮೇಲೆ ಜಸ್ಟ್ ಇಲ್ಲೇ ಇರಲಿ, ಪರ್ಫೆಕ್ಟಾಗಿ ಫೋರ್ಸಾಗಿ ಸ್ಟ್ರೆಚ್ ಮಾಡಿ. ಹಾಗೆ ಅನೇಕ ಜನರು ಹೀಗೆ ಸ್ಟ್ರೆಚ್ ಮಾಡ್ತಾ ಇರ್ತೀರ. ನಾನು ತುಂಬ ಕಡೆ ನಾನು ನೋಡಿದ್ದೀನಿ. ಎದುರುಗಡೆ ನನಗೆ ಗೊತ್ತಿಲ್ಲ ಮೇಲೆ ಏನು ಸಿಗುತ್ತೋ ಏನೋ, ಎದುರುಗಡೆಗೆ ತಪ್ಪು ವಿಧಾನ. ಸೊ ನೇರ ಎತ್ತಬೇಕು. ಆಕ್ಯುಪ್ರೆಷರ್ ಪಾಯಿಂಟ್ಸ್ ಆರಂಪಿಟ್ಟಲ್ಲಿದೆ, ಕಂಕಳಲ್ಲಿ. ಎಷ್ಟು ನೇರ ಸ್ಟ್ರೆಚ್ ಮಾಡ್ತಿರೋ ಅಷ್ಟು ಲಾಭ ಸಿಗುತ್ತೆ. ಬನ್ನಿ, 25 ಸುತ್ತು ಅಭ್ಯಾಸ ಮೊದಲನೇ ಹಂತದ್ದು ಮಾಡೋಣ. ಬೆನ್ನು ನೇರ, ಕೈ ಬೆರಳು ನೇರ, ಕೈ ಚಿನ್ಮುದ್ರೆ, ವಿಶ್ರಾಂತಿಯ ಸ್ಥಿತಿ. ಮೊಣಕೈ ಕೂಡ ನೇರ ಇರಲಿ. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಡೀಪ್ ಬ್ರೀದಿಂಗ್. ಬೆನ್ನು ನೇರ, ಮೊಣಕೈ ನೇರ, ದೀರ್ಘವಾದ ಉಸಿರಾಟ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಹೋಗುತ್ತೆ, ಮೈಯೆಲ್ಲ ಬಿಸಿಯಾದ ಅನುಭವ ಆಗುತ್ತೆ. ಪಿತ್ತ ಜಾಸ್ತಿ ಇದ್ದರೆ ಲೈಟಾಗಿ ಗಿಡ್ಡಿನೆಸ್ ಅಂದರೆ ಏನು, ಇನ್ನೂ ವೇಗವಾಗಿ ಮಾಡುವಂಥ ಅಭ್ಯಾಸ. ಅದಕ್ಕೂ ಮುಂಚೆ ಎಲ್ಲರೂ ಒಂದು ಸ್ವಲ್ಪ ನೀರು ಕುಡಿಯೋಣ. ಯಾವಾಗಲೂ ಮರೆಯೋದು ಬೇಡ, ಗುಟುಗಾಗಿ ನೀರು ಕುಡಿತಾ ಅಭ್ಯಾಸ ಮಾಡಬೇಕು. ಯಾಕೆ ಗುಟುಗಾಗಿ ನೀರು ಕುಡಿತಾ ಅಭ್ಯಾಸ ಮಾಡಬೇಕು, ಅದರ ಲಾಭ ಏನು, ಎಲ್ಲವನ್ನೂ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಅಲ್ಲಿ ಹೋಗಿ ವಾಚ್ ಮಾಡಿ. ಈಗ ಥರ್ಡ್ ಸ್ಟೆಪ್ ಅಂದರೆ ವೇಗಗತಿಯ ಭಸ್ತ್ರಿಕಾ ಪ್ರಾಣಾಯಾಮ ಮಾಡೋಣ. ಎರಡು ಕೈ ಸ್ಟ್ರೆಚ್ ಮಾಡಿ ಸಡಿಲ ಮಾಡಿಕೊಡಿ ಸ್ವಲ್ಪ. ಮೊದಲಿಗೆ ಅಭ್ಯಾಸ ಮಾಡಬೇಕಾದ್ರೆ ಪಕ್ಕೆಗಳು, ಭುಜ ತುಂಬ ನೋವು ಬರುತ್ತೆ, ಅತ್ಯಂತ ಸಹಜ, ಮರೆಯೋದು ಬೇಡ. ಹಾಗೆ ನೋವು ಆಗೋದು ಸಹಜ. ನೀವು ಯಾವ ಭಾಗ ಬಳಸಿಲ್ವೋ ಅಲ್ಲಿ ನೋವು ಆಗಲೇಬೇಕು, ಹಾಗೇ ಆಗುತ್ತೆ. ಹೊಸದಾಗಿ ಏನಾದರೂ ಅಭ್ಯಾಸ ಮಾಡಬೇಕಾದ್ರೆ ಒಂದು 4-5 ದಿನ ಹಾರ್ಡ್ಲಿ, 1 ವಾರದಲ್ಲಿ ಹೋಲ್ ಬಾಡಿ ಸೆಟ್ ಆಗುತ್ತೆ. ಲೆಟ್ ಅಸ್ ಸ್ಟಾರ್ಟ್ ಥರ್ಡ್ ಸ್ಟೆಪ್. ಫೋರ್ಸಾಗಿ 25 ಸುತ್ತು, ಸಾಧ್ಯ ಆದರೆ ಇನ್ನೂ ಜಾಸ್ತಿನೇ ಮಾಡಿ, ಲಾಸ್ ಏನಿಲ್ಲ. ಮಿನಿಮಮ್ ಅಂತೂ 25 ಸುತ್ತು ಮಾಡಿ. ಶುರು ಮಾಡೋಣ. ಸಾಕಪ್ಪ ಸಾಕು ಅನಿಸುತ್ತೆ, ಸುಸ್ತಾಗಿ ಬಿದ್ದೇ ಹೋಗ್ಬಿಡ್ತೀನೇನೋ ಅನ್ನೋ ರೀತಿ ನಿಮಗೆ ಅನಿಸ್ತಾ ಇರುತ್ತೆ, ಫೀಲ್ ಆಗುತ್ತೆ. ಅತ್ಯಂತ ಸಹಜ. ದೀರ್ಘವಾದ ಉಸಿರಾಟ ಮಾಡ್ತಾ ಬೆನ್ನು ನೇರ ಇಟ್ಕೊಂಡು ಚಿನ್ಮುದ್ರೆಯಲ್ಲಿ ಸಂಪೂರ್ಣವಾಗಿ ಉಸಿರಾಟ ಮಾಡಿ. ದೇಹದೆಲ್ಲ ಭಾಗ ಸಡಿಲವಾಗಿರಲಿ. ಯಾರಿಗಾದರೂ ಥರ್ಡ್ ಸ್ಟೆಪ್ ಮಾಡಿದಾಗ ತುಂಬ ಸುಸ್ತಾಯಿತು ಅಂದರೆ ನೀವು ಬೆನ್ನ ಮೇಲೆ ಆರಾಮ ಮಲ್ಕೊಂಡು ಶವಾಸನದಲ್ಲಿ ಕೂಡ ವಿಶ್ರಾಂತಿಯನ್ನು ತಗೋಬೋದು. ಮರಿಬಾರ್ದು,
ಚೆನ್ನಾಗಿ ಸುಸ್ತಾಗ್ತಿದೆ ಅಂದರೆ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಣಶಕ್ತಿ ಖಾಲಿ ಆಗ್ತಾ ಇದೆ ಅಂತ. ಮತ್ತೆ ಯಥೇಚ್ಛವಾಗಿ ಪ್ರಾಣಶಕ್ತಿ ತುಂಬ್ಕೋಬೇಕು ಅಂದರೆ ದೀರ್ಘವಾದ ಉಸಿರಾಟ ಒಂದೇ 1 ನಿಮಿಷ ಮಾಡಿ, ಯದ್ವಾ ತದ್ವಾ ಪ್ರಾಣಶಕ್ತಿ ಮತ್ತೆ ನರನಾಡಿಗಳಲ್ಲೆಲ್ಲ ತುಂಬಿಕೊಳ್ಳುತ್ತೆ.